ಅವಳಿ ಜವಳಿ ಸಹೋದರಿಯ ಭೂತಗಳು. ರಾಂಪುರ ಎಂಬ ಗ್ರಾಮದಲ್ಲಿ ಸಂಜೀತ್ ಎನ್ನುವ ಮಿಠಾಯಿ ವ್ಯಾಪಾರಿ ಇದ್ದ. ಅವನ ಕೈಯಿಂದ ಮಾಡಿದ ಮಿಠಾಯಿಗಳು ಗ್ರಾಮಸ್ಥರಿಗೆಲ್ಲ ತುಂಬಾ ಇಷ್ಟ. ಒಂದು ದಿನ ಗ್ರಾಮದ ಅಧ್ಯಕ್ಷರು ಸಂಜೀತ್ನ ಅಂಗಡಿಯಿಂದ ಮಿಠಾಯಿ ತಗೊಂತಾರೆ. ಮತ್ತೆ ಹೇಳ್ತಾರೆ, ಅಯ್ಯೋ ಸಂಜೀತ್, ನಿನ್ನ ಕೈಯಲ್ಲಿ ಚಮತ್ಕಾರ ಇದೆ. ನಾನು ಎಷ್ಟೋ ಕಡೆ ಬೇರೆ ಬೇರೆ ಅಂಗಡಿಗಳಲ್ಲಿ ಮಿಠಾಯಿ ತಿಂದಿದ್ದೀನಿ, ಆದ್ರೆ ನಿನ್ ಕೈಯಿಂದ ಮಾಡಿರೋ ಮಿಠಾಯಿ ಅಂತೂ ರುಚಿನೇ ಬೇರೆ ತರ ಇದೆ. ಮಾಲೀಕರೆ, ಇದೆಲ್ಲ ನಿಮ್ಮ ಆಶೀರ್ವಾದ. ಸಂಜೀತ್ ಜೀವನದಲ್ಲಿ ಒಂಟಿಯಾಗಿದ್ದ. ಒಂದು ದಿನ ಎಂದಿನಂತೆ ಸಂಜೀತ್ ಮಿಠಾಯಿ ಮಾರುತ್ತಿದ್ದಾಗ ಅವಾಗ ಒಂದು ದೆವ್ವ ಅಲ್ಲಿಂದ ಹೋಗ್ತಾ ಇರುತ್ತೆ. ಆ ದೆವ್ವ ಅವಳ ವೇಷನ ಒಂದು ಸುಂದರ ಯುವತಿ ರೂಪದಲ್ಲಿ ಇರುತ್ತೆ. ಮಿಠಾಯಿಯ ಸುವಾಸನೆ ಆ ದೆವ್ವದ ಗಮನವನ್ನ ಸೆಳೆಯುತ್ತೆ. ಮತ್ತೆ ಸಂಜೀತ್ನ ಅಂಗಡಿ ಹತ್ರ ಹೋಗಿ, ನನಗೂ ದಯವಿಟ್ಟು ಮಿಠಾಯಿ ಕೊಡಿ, ಆ ಧ್ವನಿ ಕೇಳಿ ಆ ದೆವ್ವದ ಕಡೆ ನೋಡ್ತಾನೆ. ಹಾಗೆ ನೋಡ್ತಾನೆ ಇರ್ತಾನೆ. ಸಂಜೀತ್ ಅವಳಿಗೆ ಮಿಠಾಯಿನ ಕೊಡ್ತಾನೆ. ವಾವ್, ಈ ಮಹಿಳೆ ಎಷ್ಟು ಸುಂದರವಾಗಿದ್ದಾಳೆ. ತಗೊಳ್ಳಿ, ನೀವು ಮೊದಲು ಮಿಠಾಯಿ ತಿನ್ನಿ, ದುಡ್ಡಿನ ವಿಷಯ ಆಮೇಲೆ ಮಾತಾಡೋಣ. ವಾ, ಈ ಮಿಠಾಯಿ ಎಷ್ಟು ಸ್ವಾದಿಷ್ಟವಾಗಿದೆ. ನಿಮ್ಗೆ ಮಿಠಾಯಿ ಇಷ್ಟ ಆಯ್ತಾ? ಹಾಗಾದ್ರೆ ದಿನ ಬನ್ನಿ, ನಾ ನಿಮ್ಗೆ ಫ್ರೀಯಾಗಿ ಮಿಠಾಯಿ ತಿನ್ನಿಸ್ತೀನಿ. ಧನ್ಯವಾದಗಳು. ಅದಾದ್ಮೇಲೆ ಆ ದೆವ್ವ ಅಲ್ಲಿಂದ ಹೊರಟು ಹೋಗ್ಬಿಡುತ್ತೆ. ಆಮೇಲಿಂದ ಪ್ರತಿದಿನ ಬಂದು ಮಿಠಾಯಿನ ತಿನ್ನಕ್ ಶುರು ಮಾಡುತ್ತೆ. ಇಬ್ರು ಪರಸ್ಪರ ಪ್ರೀತಿಸಕ್ ಶುರು ಮಾಡ್ತಾರೆ. ಒಂದು ದಿನ, ನಿನ್ ಹೆಸರೇನು? ಸಂಜೀತ್ನ ಮಾತು ಕೇಳಿ ಆ ದೆವ್ವ ಗೀತಾ ಅಂತ ಅವಳ ಹೆಸರು ಹೇಳುತ್ತೆ. ಹೆಸರು ಕೇಳಿ ಆತ, ಗೀತಾ, ತುಂಬಾ ಸುಂದರವಾದ ಹೆಸರು. ತುಂಬಾ ದಿನದಿಂದ ನಾನು ನಿನಗೊಂದು ಮಾತು ಹೇಳ್ಬೇಕು ಅಂತಿದ್ದೆ, ಆದ್ರೆ ಹೇಗ್ ಹೇಳೋದು ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ. ಹೇಳಿ, ಏನ್ ಹೇಳ್ಬೇಕಿತ್ತು? ಅದು ನಾನಿನ್ನ ಮದ್ವೆ ಮಾಡ್ಕೋಬೇಕು ಅಂತಿದ್ದೀನಿ. ಇದನ್ನ ಕೇಳಿ, ಆದ್ರೆ ನಾನೊಬ್ಳು ಪ್ರೀತಾತ್ಮ, ಈ ನಿಜ ಇವನಿಗೆ ನಾನು ಹೇಳ್ಬಿಟ್ರೆ ಇವನ್ ನನ್ನನ್ನ ಮದ್ವೆ ಆಗಲ್ಲ. ಒಂದ್ ಕೆಲ್ಸ ಮಾಡ್ತೀನಿ, ನಾನು ಇವನಿಗೆ ಏನು ಹೇಳಲ್ಲ. ಆ ದೆವ್ವ ಸಂಜೀತ್ಗೆ ಏನು ಹೇಳಲ್ಲ. ಇದಾದ ಸ್ವಲ್ಪ ದಿನದ ನಂತರ ಇಬ್ರು ಮದುವೆ ಆಗ್ಬಿಡ್ತಾರೆ. ಇಬ್ರು ಆನಂದವಾಗಿ ಸಂಸಾರ ನಡೆಸ್ತಿರ್ತಾರೆ. ಸ್ವಲ್ಪ ದಿನದಲ್ಲೇ ಗೀತಾ ಇಬ್ರು ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡ್ತಾಳೆ. ಸಂಜೀತ್ ತನ್ನ ಇಬ್ರು ಮಕ್ಕಳಿಗೆ ರೀನಾ ಮತ್ತೆ ಮೀನಾ ಅಂತ ಹೆಸರಿಡ್ತಾನೆ. ಮಕ್ಕಳು ಹುಟ್ಟಿದ ಸ್ವಲ್ಪ ದಿನದಲ್ಲೇ, ಹೇ ಭಗವಂತ, ನನ್ನ ಮಕ್ಕಳು ನನ್ನ ಹಾಗೆ ಯಾವತ್ತು ಪ್ರೇತಾತ್ಮ ಆಗ್ಬಾರ್ದು. ಹೇಗಿದ್ರು ಮದುವೆ ನಂತರ ನನ್ನ ಪ್ರೇತಾತ್ಮ ಶಕ್ತಿ ಕಮ್ಮಿ ಆಗೋಗಿದೆ. ಸಂಜೀತ್ ಮತ್ತೆ ಗೀತಾ ತುಂಬಾ ಆನಂದವಾಗಿ ಸಂಸಾರ ನಡೆಸ್ತಿದ್ದಾರೆ. ಸಮಯ ಹಾಗೆ ಕಳಿತಾನೆ ಇದೆ. ನೋಡ್ತಾ ನೋಡ್ತಾನೆ ರೀನಾ ಮತ್ತೆ ಮೀನಾ 15 ವರ್ಷದವ್ರ ಆಗ್ಬಿಡ್ತಾರೆ. ರೀನಾ ಸ್ವಾರ್ಥಿ ಮತ್ತು ದುಷ್ಟ ಸ್ವಭಾವದಳಾಗಿದ್ಲು, ಆದ್ರೆ ಮೀನಾ ದಯೆ ಮತ್ತು ಕರುಣೆಯ ಸ್ವಭಾವದವಳಾಗಿದ್ಲು. ಆದ್ರೆ ಒಂದಿನ ಅಮಾವಾಸ್ಯೆಯ ರಾತ್ರಿ, ಆವತ್ತು ಜೋರಾಗಿ ಗುಡುಗು ಹೆಚ್ಚು ಬರ್ತಾ ಇತ್ತು. ಜೋರ್ ಜೋರ ಗಾಳಿ ಬೀಸ್ತಾ ಇತ್ತು. ಅಯ್ಯೋ ಅಯ್ಯೋ, ಇದೇನಿದು? ನನ್ನ ಉಗುರುಗಳು ಯಾಕೆಷ್ಟು ದೊಡ್ಡಾಗಿ ಬೆಳಿತಿವೆ? ಮತ್ತೆ ಕೂದಲಿಗೆ ಏನಾಗ್ತಾ ಇದೆ? ಅಲ್ಲೇ ಕೂತಿರೋ ಮೀನಾಗೂ ಇದೇ ಪರಿಸ್ಥಿತಿ ಬಂತು. ಇಬ್ಬರಿಗೂ ಏನೂ ಅರ್ಥ ಆಗ್ತಿರ್ಲಿಲ್ಲ. ಅವಾಗ ಮೀನಾ ಅವ್ರ ಅಮ್ಮನ ಜೋರಾಗಿ ಕೂಗಕ್ ಶುರು ಮಾಡ್ತಾಳೆ. ಅಮ್ಮ ಅಮ್ಮ, ಬೇಗ ಬಾ ನೋಡು ನಮ್ಗೆ ಇವಾಗ ಏನಾಯ್ತು ಅಂತ. ಗೀತಾ ಓಡ್ಕೊಂಡು ಅವ್ರ ಮಕ್ಕಳ ಹತ್ರ ಹೋಗ್ತಾಳೆ. ಹೋಗಿದ ತಕ್ಷಣ ಗೀತಾ ನೋಡ್ತಾಳೆ, ತನ್ನಿಬ್ರು ಮಕ್ಕಳು ದೆವ್ವಗಳಾಗಿ ಪರಿವರ್ತನೆಗೊಂಡಿದ್ದಾರೆ. ಇದನ್ನ ನೋಡಿ ನನಗೆ ಯಾವುದರ ಭಯ ಇತ್ತೋ ಅದೇ ಆಗೋಯ್ತು. ಈಗ ನಾನು ಏನ್ ಮಾಡ್ಲಿ? ಅಮ್ಮನ ಮಾತು ಕೇಳಿ ಮೀನಾ ಹೇಳ್ತಾಳೆ, ಏನಾಯ್ತಮ್ಮ ನಿಮ್ಗೆ, ಯಾವ ವಿಷಯಕ್ಕೆ ಎಷ್ಟೊಂದ್ ಭಯ? ನಿಮಗ್ ಗೊತ್ತಿತ್ತ ನಾವು ಪ್ರೇತಾತ್ಮ ಅಂತ? ಇದನ್ನ ಕೇಳಿ ಹಿಂದೆ ನಡೆದ ಕಥೆಯನ್ನೆಲ್ಲ ತನ್ನ ಇಬ್ಬರು ಮಕ್ಕಳಿಗೆ ವಿವರಿಸ್ತಾಳೆ. ಎಲ್ಲ ಮಾತು ಕೇಳಿ ಇನ್ನು ಮೇಲೆ ಇಡೀ ಹಳ್ಳಿಯಲ್ಲಿ ನನ್ನ ರಾಜ್ಯಭಾರವೇ ನಡೆಯುತ್ತೆ. ರೀನಾನ್ ಮಾತು ಕೇಳಿ ಮೀನಾ ಹೇಳ್ತಾಳೆ, ಅಕ್ಕ ನೀ ಏನ್ ಹೇಳ್ತಿದ್ಯ? ನಿನ್ನ ಕೆಲ್ಸ ನೋಡ್ಕೋ, ನನ್ಗೇನ್ ಮಾಡ್ಬೇಕು ಅನ್ಸುತ್ತೋ ನನ್ನದೇ ಮಾಡೋದು. ರೀನಾ ಮೀನಾನ್ ಮಾತನ್ನ ಕೇಳಲ್ಲ. ನಡು ರಾತ್ರಿಯಲ್ಲಿ ಗ್ರಾಮದೊಳಗೆ ಹೋಗ್ತಾಳೆ. ಆ ಹಳ್ಳಿಲಿ ಒಂದು ಹೋಟೆಲ್ ಇತ್ತು. ಅಲ್ಲಿ ಜನ ಊಟ ಮಾಡ್ತಾ ಇದ್ರು. ಅಲ್ಲಿಗೆ ಹೋಗಿ ರೀನಾ ತನ್ನ ದೆವ್ವದ ರೂಪದಲ್ಲಿ ಎಲ್ರು ಹೆದರ್ಸಕ್ ಶುರು ಮಾಡ್ತಾಳೆ. ಮತ್ತೆ ಹೋಟೆಲ್ ಎಲ್ಲ ತಿಂಡಿನ ತಿಂದು ಬಿಡ್ತಾಳೆ. ಇದನ್ ನೋಡಿ ಅಲ್ಲಿದ್ದವ್ರೆಲ್ಲ ಹೆದರ್ಕೊಂಡು ಓಡ್ತಾರೆ. ಹೀಗೆ ಪ್ರತಿದಿನ ರೀನಾ ದೆವ್ವದ ರೂಪದಲ್ಲಿ ಅಲ್ಲಿರೋರ್ನೆಲ್ಲ ಹೆದರ್ಸ್ತಿರ್ತಾಳೆ. ಆದ್ರೆ ಒಂದಿನ ಗೊತ್ತಿಲ್ಲ ಇದಕ್ಕಿದ್ದಂಗೆ ಈ ದೆವ್ವ ಎಲ್ಲಿಂದ ಬಂತು ಅಂತ.
ಹೌದಣ್ಣ, ನೀವು ಸರಿಯಾಗಿ ಹೇಳ್ತಿದ್ದೀರಾ. ಇವಾಗ ಏನಾಗುತ್ತೋ ಗೊತ್ತಿಲ್ಲ. ಮಾರನೇ ದಿನ ರೀನಾ ದೆವ್ವದ ರೂಪದಲ್ಲಿ ಗ್ರಾಮದ ಜನರಿಂದ ತುಂಬಾ ಹಣ, ಒಡವೆ ಮತ್ತೆ ತಿನ್ನಕ್ಕೆ ಊಟನ ಕೇಳ್ತಾಳೆ. ಇದನ್ ನೋಡಿ, ನಾವು ಬಡವರು, ಅಷ್ಟೊಂದು ದುಡ್ಡನ್ನ ನಾವ್ ಎಲ್ಲಿಂದ ತರೋದು? ನನಗ್ ಗೊತ್ತಿಲ್ಲ ಹೇಗ್ ತರ್ತೀರಾ ಅಂತ. ನನಗೆ ಇದೆಲ್ಲ ಬೇಕೇ ಬೇಕು. ಗ್ರಾಮದ ಜನರೆಲ್ಲ ರೀನಾ ದೆವ್ವದಿಂದ ತುಂಬಾ ಹತಾಶಗೊಂಡಿದ್ರು. ಇದನ್ ನೋಡಿ ಗೀತಾ ಮತ್ತೆ ಮೀನಾಗೆ ಗ್ರಾಮದವ್ರನ್ನ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗ್ತಿತ್ತು. ಆವಾಗ ಅಮ್ಮ, ನಾವೇನಾದ್ರೂ ಮಾಡ್ಬೇಕು. ಮಗ್ಳೆ, ಇನ್ನು ನನ್ನ ಹತ್ರ ಯಾವ ಶಕ್ತಿನೂ ಇಲ್ವಲ್ಲ. ರೀನಾನ ನಾನು ತಡೆಯೋಕಾಗಲ್ಲ. ನೀನು ರೀನಾಗಿನ ಚಿಕ್ಕವಳಾಗಿರೋದ್ರಿಂದ ಅವಳಷ್ಟು ಶಕ್ತಿ ನಿನ್ನ ಹತ್ರ ಇಲ್ಲ. ಈಗ ಇನ್ನು ಈ ಹಳ್ಳಿ ಜನರಿಗೆ ರೀನಾ ದೆವ್ವ ಆಗಿರೋದ್ರ ಬಗ್ಗೆ ಹೋಗಿ ವಿವರಿಸಿದ್ರೆ ಜನ ಅವಳ ಜೊತೆ ನಮ್ಮನ್ನು ಸಾಯಿಸ್ತಾರೆ. ಮೀನಾಗ ಅವಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಮಾರನೇ ದಿನ ಗ್ರಾಮದ ಮುಖ್ಯಸ್ಥರ ಮಗ ಅಭಿತ್ ಬರ್ತಿರ್ತಾನೆ. ಅವ್ನ್ ನೋಡೋಕ್ ತುಂಬಾ ಸುಂದರವಾಗಿರ್ತಾನೆ. ಅವನು ಸಂಜೀತ್ ನ ಅಂಗಡಿಯಿಂದ ಮಿಠಾಯಿಗಳನ್ನ ತಗೊಂತಾನೆ. ಸಂಜೀತ್ ಸ್ವಲ್ಪ ದಿನದ ಮಟ್ಟಿಗೆ ಬೇರೆ ಹಳ್ಳಿಗೆ ಹೋಗಿರ್ತಾನೆ. ಅವಾಗ ವ್ಯಾಪಾರ ಜವಾಬ್ದಾರಿ ಅವ್ರ ಮನೆಯವರೆಲ್ಲ ನೋಡ್ಕೊಂತಿರ್ತಾರೆ. ಅಮಿತ್ ನ ಕಣ್ಣು ಮೀನಾ ಮೇಲೆ ಬೀಳುತ್ತೆ. ಅವನು ಮೀನಾನ ನೋಡ್ತಾನೆ ಇರ್ತಾನೆ. ಅವಾಗ ಹಾಗ್ಯಾಕೆ ನೋಡ್ತಿದ್ಯಾ, ಮುಂಚೆ ಯಾವ ಹುಡುಗಿನೂ ನೋಡಿಲ್ವಾ? ಅಮಿತ್ ಏನು ಹೇಳಲ್ಲ, ಅಲ್ಲಿಂದ ಹೋಗ್ಬಿಡ್ತಾನೆ. ಮನೆಗೆ ಹೋದ್ಮೇಲೂ ಮೀನಾ ನೆನಪು ತುಂಬಾ ಕಾಡುತ್ತೆ. ಮಾರನೇ ದಿನ ಅಮಿತ್ ಮಿಠಾಯಿ ತಗೊಳ್ಳೋ ನೆಪದಲ್ಲಿ ಸಂಜೀತ್ ನ ಅಂಗಡಿಗೆ ಬರ್ತಾನೆ. ಅದೇ ಸಮಯದಲ್ಲಿ ರೀನಾ ಮತ್ತೆ ಮೀನಾ ಇಬ್ರು ಅಂಗಡಿಲೇ ಇರ್ತಾರೆ. ಇದನ್ ನೋಡಿ ಅಮಿತ್ ಗೊಂದಲಕ್ಕೊಳಗಾಗ್ತಾನೆ. ಇದ್ರಲ್ಲಿ ಮೀನಾ ಯಾರು ಅಂತ ನೋಡೋಕ್ ಇಬ್ರು ಒಂದೇ ತರ ಕಾಣ್ತಿದ್ದಾರೆ. ಅವಾಗ ಒಬ್ಬ ಗ್ರಾಮಸ್ಥ ಬರ್ತಾನೆ. ಮತ್ತೆ ಮೀನಾ ಮಗಳೇ, ಒಂದು ಕೆಜಿ ಜಿಲೇಬಿ ಕೊಡು. ಈಗ್ಲೇ ಕೊಡ್ತೀನಿ. ಇದನ್ ನೋಡಿ ಅಮಿತ್ಗೆ ಗೊತ್ತಾಗುತ್ತೆ ಮೀನಾ ಯಾರು ಅಂತ. ಗ್ರಾಮಸ್ಥ ರೀನಾಗೆ ದುಡ್ಡು ಕೊಡ್ತಾನೆ. ದುಡ್ಡು ತಗೊಂಡು ಚಿಲ್ರೆ ತರಬಾರ್ದಿತ್ತ? ಮಗಳೇ ರೀನಾ, ನೀನ್ ಯಾವಾಗ್ಲೂ ಯಾಕೆ ಕೋಪ ಮಾಡ್ಕೋತೀಯ? ಮೀನಾ ಮಗಳನ್ನ ನೋಡು, ಎಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಮಾತಾಡ್ತಾಳೆ. ಇದನ್ ಹೇಳಿ ಗ್ರಾಮಸ್ಥ ಹೊರಟು ಬಿಡ್ತಾನೆ. ಅಮಿತ್ ಒಂದು ಪತ್ರನ ಮೀನನ್ ಕೈ ಕೊಟ್ಟು ಅಲ್ಲಿಂದ ಹೊರಟು ಬಿಡ್ತಾನೆ. ಅಮಿತ್ ಆ ಪತ್ರದಲ್ಲಿ ಮೀನಾಳನ್ನ ಹತ್ರದಲ್ಲಿರೋ ಕೆರೆ ಹತ್ರ ಬರೋ ಕೇಳಿರ್ತಾನೆ. ಮೀನಾ ಅಲ್ಲಿ ಬರ್ತಾಳೆ. ಮತ್ತೆ ನೀವ್ ನನ್ನನ್ನ ಇಲ್ಲಿಗೆ ಯಾಕೆ ಕರೆದ್ರಿ? ನನಗೆ ನಿಮ್ ಮೇಲೆ ಪ್ರೀತಿಯಾಗಿದೆ, ಮತ್ತೆ ನಾನು ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ಅಮಿತ್ ನ ಮಾತ್ ಕೇಳಿ ಮೀನಾ ಯಾವ ಉತ್ತರನೂ ಕೊಡೋದಿಲ್ಲ. ಅಲ್ಲಿಂದ ನೇರವಾಗಿ ಮನೆಗೆ ಹೋಗ್ತಾಳೆ. ನಡೆದ ಈ ವಿಷಯನೆಲ್ಲ ರೀನಾಗ್ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ರೀನಾಗೆ ಮೀನಾ ಮೇಲೆ ಅಸೂಯೆ ಹುಟ್ಕೊಳ್ಳುತ್ತೆ. ಮತ್ತೆ ಇಡೀ ಹಳ್ಳಿಯಲ್ಲಿ ನನ್ನ ರಾಜ್ಯಭಾರ ಅಷ್ಟೇ ನಡೆಯೋದು, ಮತ್ತೆ ಈ ಅಮಿತ್ ಮೇಲೆ ನನ್ನ ಹಕ್ಕು ಮಾತ್ರ ನಡೆಯುತ್ತೆ. ಇದನ್ ಹೇಳಿ ರೀನಾ ದೆವ್ವದ ರೂಪದಲ್ಲಿ ಅಮಿತ್ ನ ಮನೆಗೆ ಹೋಗ್ತಾಳೆ. ಅವನನ್ನ ಗಾಳಿಲಿ ಎತ್ತಿ ಹೇಳ್ತಾಳೆ, ನೀನು ಕೇವಲ ನನ್ನ ಅವನು. ಅಮಿತ್ ಜೋರ್ ಜೋರಾಗಿ ಕಿರ್ಚಕ್ ಶುರು ಮಾಡ್ತಾನೆ. ಅವನ್ ಕಿರ್ಚೋದನ್ನ ನೋಡಿ ಅಕ್ಕಪಕ್ಕದಲ್ಲಿರೋರ್ ಎಲ್ರು ಎದ್ದೇಳಕ್ ಶುರು ಮಾಡ್ತಾರೆ. ಗ್ರಾಮದ ಮುಖ್ಯಸ್ಥರು ಮತ್ತು ಗ್ರಾಮಸ್ಥರೆಲ್ಲ ನೋಡ್ತಾರೆ ದೆವ್ವ ಅಮಿತ್ ನ ಗಾಳಿಯಲ್ಲಿ ಎತ್ತಿರೋದನ್ನ. ಯಾರಿಗೂ ಅರ್ಥ ಆಗಲ್ಲ ಏನ್ ಮಾಡ್ಬೇಕು ಅಂತ. ಆಗ ಅಮಿತ್ ಆ ದೆವ್ವದ ಹತ್ರ ಹೇಳ್ತಾನೆ, ನಾನ್ ನಿನ್ಗೆ ಏನ್ ಮಾಡಿದೆ ಅಂತ, ನನ್ಗೆ ಈ ತರ ಕಾಟ ಕೊಡ್ತಿದ್ಯಾ? ನೀನು ಕೇವಲ ನನ್ನ ಅವನು, ನಿನಗೆ ಎಷ್ಟು ಧೈರ್ಯ ನನ್ನ ತಂಗಿ ಮೀನಾನ ಪ್ರೀತಿಸೋದಕ್ಕೆ? ಅವಳಲ್ಲಿ ಅಂತದ್ ಏನಿದೆ ನನ್ನಲ್ಲಿ ಇಲ್ದೆ ಇರೋದು? ಅವಳು ನನ್ನ ಹಾಗೆ ಒಬ್ಳು ದೆವ್ವ ಅಷ್ಟೇ. ಇದನ್ನೆಲ್ಲ ಕೇಳಿ ಗ್ರಾಮಸ್ಥರು ಮತ್ತು ಅಲ್ಲಿರೋರು ತುಂಬಾ ಗಾಬರಿ ಆಗ್ಬಿಡ್ತಾರೆ. ಅಧ್ಯಕ್ಷರ ಪಕ್ಕದಲ್ಲಿರೋ ಒಬ್ಬ ಹಳ್ಳಿಯವನ್ಗೆ ಹೇಳ್ತಾರೆ, ಒಂದ್ ಕೆಲ್ಸ ಮಾಡು, ಹೋಗಿ ಮೀನಾನ ಕರ್ಕೊಂಬಾ. ಅವಳು ರೀನಾ ತರ ಅಲ್ಲ, ಒಂದ್ ವೇಳೆ ಅವಳು ದೆವ್ವನೇ ಆಗಿದ್ರು ನಮ್ಮ ಊರಿನ ಜನರಿಗೆ ಯಾರಿಗೆ ಆಗ್ಲಿ ಅವಳಿಂದ ತೊಂದರೆ ಆಗಿಲ್ಲ. ಮುಖ್ಯಸ್ಥರ ಮಾತ್ ಕೇಳಿ ಆತ ಓಡ್ಕೊಂಡು ಮೀನಾಳ ಮನೆ ಸೇರ್ತಾನೆ. ಅಲ್ಲಿ ನಡೆದಿರೋ ಎಲ್ಲ ವಿಷಯನೂ ಹೇಳ್ತಾನೆ. ಇದನ್ ಕೇಳಿದ ತಕ್ಷಣ ಮೀನಾ ಮತ್ತು ಅವ್ರ ತಾಯಿ ಗೀತಾ ಘಟನೆ ನಡೆದಿರೋ ಸ್ಥಳಕ್ಕೆ ಓಡೋಡಿ ಬರ್ತಾರೆ. ಅಲ್ಲಿ ರೀನಾ ಅಮಿತ್ ನ ಹಿಡ್ಕೊಂಡಿರ್ತಾಳೆ. ಇದನ್ನೆಲ್ಲ ನೋಡಿ ರೀನಾ, ಇವರನ್ನ ಬಿಟ್ಬಿಡು, ನೀನ್ ಯಾಕೆ ಈ ತರ ಮಾಡ್ತಿದ್ಯಾ? ಇಡೀ ಹಳ್ಳಿ ಹಾಗೂ ಈ ಅಮಿತ್ ಮೇಲೆ ಬರೀ ನನ್ನ ಹಕ್ಕ ಅಷ್ಟೇ ನಡೆಯುತ್ತೆ, ಬರೀ ನನ್ನದು. ರೀನಾ ಯಾರ ಮಾತನೂ ಕೇಳೋದಿಲ್ಲ. ಬೇರೆ ಯಾವ್ದಾರಿನೋ ಕಾಣದೆ
ರೂಪನ ಧರಿಸ್ತಾಳೆ. ಆಗ ಇಬ್ರು ಪರಸ್ಪರ ತುಂಬಾ ಜಗಳ ಆಗುತ್ತೆ. ಮೀನಾಳ ಹತ್ರ ಮೀನಾಗಿಂತ ತುಂಬಾ ಕಮ್ಮಿ ಶಕ್ತಿ ಇತ್ತು. ಇದರಿಂದ ಅವಳು ಸೋತ್ ಬಿಡ್ತಾಳೆ ಮತ್ತೆ ಪ್ರಜ್ಞೆ ತಪ್ಪಿಡ್ತಾಳೆ. ಆಗ ಒಬ್ಬ ಹಳ್ಳಿಯವ ಸ್ವಾಮೀಜಿಯವ್ರನ್ನ ಕರ್ಕೊಂಡ್ ಬರ್ತಾರೆ. ಮತ್ತೆ ಬಿಟ್ಬಿಡು ಈ ಮಗುನ, ಇಲ್ಲ ಅಂದ್ರೆ ನೀನ್ ಉಳಿಯೋದಿಲ್ಲ. ರೀನಾ ಯಾವ ಮಾತನ್ನು ಕೇಳಿಸ್ಕೊಳ್ಳೋದಿಲ್ಲ. ಮತ್ತವಳು ಅಮಿತ್ನ ಕರ್ಕೊಂಡು ಹೋಗೋ ಸಮಯದಲ್ಲಿ ಆ ಸ್ವಾಮೀಜಿ ಒಂದ್ ಮಂತ್ರ ಹೇಳ್ತಾರೆ. ಅವಳ ಮೇಲೆ ಮಂತ್ರಾಕ್ಷತೆ ಮತ್ತೆ ಕುಂಕುಮನ ಹಾಕ್ತಾರೆ. ಅವಾಗ ರೀನಾಳ ಶರೀರ ಬೆಂಕಿ ತರ ಧಗ ಧಗ ಉರಿಯುತ್ತೆ. ಕಾಪಾಡಿ ಕಾಪಾಡಿ ನನ್ನ ಕಾಪಾಡಿ, ನನ್ನ ದೇಹ ಸುಡ್ತಾ ಇದೆ. ಯಾರೊಬ್ಬರು ಸಹ ಅವಳ ಸಹಾಯಕ್ಕೆ ಬರೋದಿಲ್ಲ. ಯಾಕಂದ್ರೆ ಅವಳು ಎಲ್ಲರಿಗೂ ತುಂಬಾ ತೊಂದರೆ ಕೊಟ್ಟಿರ್ತಾಳೆ. ಅವಾಗ ಮೀನಾಗೆ ಪ್ರಜ್ಞೆ ಬರುತ್ತೆ. ಸ್ವಾಮಿ ಸ್ವಾಮಿ, ನಮ್ಮ ಅಕ್ಕನ್ ಬಿಟ್ಬಿಡಿ, ಅವಳು ಇನ್ಮೇಲೆ ಹಾಗ್ ಮಾಡೋದಿಲ್ಲ. ಮೀನಾಳ ಮಾತು ಕೇಳಿ, ಸ್ವಾಮಿ ಇವಳನ್ ಕ್ಷಮಿಸಿ, ಅವಳು ಪ್ರೇತಾತ್ಮ ಆದ್ರೆ ಏನು, ಎಷ್ಟೇ ಆದ್ರೂ ನಮ್ ಹುಡುಗಿ ಅವಳು. ರೀನಾ ಅಲ್ಲಿರೋ ಎಲ್ಲ ಗ್ರಾಮಸ್ಥರ ಜೊತೆ ಮತ್ತೆ ಅವ್ರ ತಂಗಿಯ ಜೊತೆ ಕೆಟ್ಟದಾಗ ನಡ್ಕೊಂಡ್ರು ಸಹ ಅವ್ರೆಲ್ಲರೂ ಅವಳನ್ನ ಉಳಿಸೋಕೆ ಪ್ರಯತ್ನ ಪಡ್ತಾ ಇದ್ರು. ಅವಳಿಗೆ ತನ್ನ ತಪ್ಪಿನ ಅರಿವಾಯ್ತು. ಅವಳು ಎಲ್ರ ಮುಂದೆನು ಕ್ಷಮೆ ಕೇಳ್ತಾಳೆ. ಇದನ್ನ ನೋಡಿ, ನಿಮ್ಮಮ್ಮ ನನಗೀಗಾಗ್ಲೇ ಎಲ್ಲ ಹೇಳಿದ್ದಾರೆ, ನಾ ನಿಮ್ಮಿಬ್ಬರಿಗೂ ಈ ಪ್ರಸಾದನ ಕೊಡ್ತೀನಿ, ಇದನ್ನ ತಿನ್ನಿ, ಇದನ್ನ ತಿಂದ್ಮೇಲೆ ನೀವಿಬ್ರು ಶಾಶ್ವತವಾಗಿ ಮನುಷ್ಯರಾಗ್ತೀರಾ, ಮತ್ತೆ ಮಿಕ್ಕ ಜೀವನ ಮನುಷ್ಯರ ತರನೇ ಬದುಕಬಹುದು. ಇಬ್ರು ಸಹೋದರಿಯರು ಆ ಪ್ರಸಾದನ ತಿಂತಾರೆ ಮತ್ತೆ ಶಾಶ್ವತವಾಗಿ ಮನುಷ್ಯರಾಗ್ಬಿಡ್ತಾರೆ. ಅದಾದ್ಮೇಲೆ ರೀನಾ ಅಮಿತ್ ಮುಂದೆ ಕ್ಷಮೆ ಕೇಳ್ತಾಳೆ. ರೀನಾ ಅಮಿತ್ ಮತ್ತು ಮೀನಾಳ ಮದುವೆ ಮಾಡಿಸ್ತಾಳೆ. ಸ್ವಲ್ಪ ದಿನದಲ್ಲೇ ರೀನಾ ಗ್ರಾಮದ ಇನ್ನೊಬ್ಬ ಯುವಕನ ಜೊತೆ ಮದುವೆ ಆಗ್ತಾಳೆ. ಎಲ್ಲರೂ ಖುಷಿ ಖುಷಿಯಾಗಿ ಇರ್ತಾರೆ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಹಾ ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.